ಇದೇನು ಇಷ್ಟೊತ್ತಾದ್ರೂ ನನ್ನ ನಂದೀಶ ಬರ್ಲೇ ಇಲ್ವಲ್ಲ. ಹಾಯ್ ರಂಜಿನಿ. ಹಾಯ್ ಬರಲು ಹೇಳಿದ್ದೆ ಕಾರ್ ನಿನಗಾಗಿ ಬದುಕಿ ಬಾಳ್ಬೇಕೆನ್ನುವ ಈ ಜೀವ ನೀವೇ ಬೇಗ ಬರಲು ಹೇಳಿ ತಡವಾಗಿ ಬಂದಿದ್ರಲ್ಲ, ಯಾಕೆ ನಿಮಗೆ ನನ್ನ ಮೇಲೆ ಪ್ರೀತಿ ಅನ್ನೋದೇ ಇಲ್ವಾ? ಚೇಚೆ ಹಾಗೇನಿಲ್ಲ ರಂಜಿನಿ, ಸಾರಿ, ಸ್ವಲ್ಪ ಬರೋದು ಲೇಟ್ ಆಯ್ತು. ಸಾರಿ ಕೇಳಿದ್ರೆ ಕ್ಷಮಿಸ್ಬಿಡ್ಬೇಕಾ? ನಿಮಗೋಸ್ಕರ ನಾನು ಎಷ್ಟೊತ್ತಿನಿಂದ ಕಾಯ್ತಾ ಇದ್ದೀನಿ ಗೊತ್ತಾ? ಬೇಗ ಬರ್ಬೇಕಂತ ಇದ್ದೆ, ದಾರಿಯಲ್ಲಿ ಸ್ವಲ್ಪ ಕೆಲಸ ಇತ್ತಲ್ವಾ, ಹಾಗಾಗಿ ಲೇಟ್ ಆಯ್ತಾ? ಹೌದು, ನೀವು ಹೀಗೆ ಅಂತೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ಯಾಕೆಂದ್ರೆ ನಾನೇ ನಿಮ್ಮನ್ನ ಪ್ರೀತಿ ಮಾಡಿದಿನಲ್ಲ, ಅದೇ ನನ್ನ ತಪ್ಪು. ರಂಜಿನಿ, ನೀನು ತಪ್ಪು ತಿಳಿದ ಹಾಗೆ ನನ್ನ ಮನಸ್ಸು ಹಾಗೇನಿಲ್ಲ. ನಿನ್ನ ಮೇಲಿರುವ ಪ್ರೀತಿ ವಾತ್ಸಲ್ಯ, ನಿನ್ನ ಅಂದವಾದ ಸೌಂದರ್ಯವನ್ನು ನನ್ನ ಕಣ್ಣಿನಿಂದ ನೋಡಲಾಗದಷ್ಟು ಪ್ರೀತಿ ಕೊಟ್ಟಿದ್ದೀಯಾ. ಇಂಥ ಪ್ರೀತಿಯನ್ನು ಜೀವನದಲ್ಲಿ ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ನೋಡು ರಂಜಿನಿ, ನಾವಿಬ್ಬರು ಹೀಗೆ ಪ್ರೇಮಿಗಳಿಗಿರಬೇಕು ಅನ್ನೋದೇ ನನ್ನ ಆಸೆ. ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ರಂಜಿನಿ, ನನಗಿಲ್ಲ. ನಂದೀಶ, ನಾನು ಹಾಗೆ ನಿಮಗೆ ತಮಾಷೆ ಮಾಡಿಬಿಟ್ಟೆ, ಅದನ್ನೇ ತಪ್ಪಾಗಿ ತಿಳ್ಕೊಳ್ಬೇಡಿ. ಹಾಂ ನಂದೀಶ, ನಾವಿಬ್ಬರು ಜೊತೆಯಾಗಿ ಈ ಸರೋವರದೇ ಕುಳಿತುಕೊಂಡು ಮಾತಾಡ್ತಾ ನಿಂತ್ಬಿಟ್ರೆ ಹುಟ್ಟಿದ ಸೂರ್ಯ ಮುಳುಗೋಗಿದ್ದೇ ಗೊತ್ತಾಗೋದಿಲ್ಲ ಅಲ್ವಾ? ಹೌದು ರಂಜಿನಿ, ನೀ ಹೇಳುವ ಮಾತು ನಿಜವಿದೆ. ಆದರೆ ನನ್ನನ್ನು ಇಲ್ಲಿವರೆಗೂ ಬರಲು ಹೇಳಿದ ಕಾರಣವೇನು? ನಿನ್ನಿಂದ ಮುಖ್ಯವಾದ ಕೆಲಸವಿತ್ತು, ಅದಕ್ಕಾಗಿ ನಿನ್ನನ್ನು ಇಲ್ಲಿ ಬರಲು ಹೇಳಿದೆ. ಕೇಳು ರಂಜನಾ, ಅದ್ಯಾವ ವಿಷಯ? ನಮ್ಮಿಬ್ಬರಲ್ಲಿ ಮುಚ್ಚುಮರೆ ಏಕೆ? ನಂದೀಶ, ಎಷ್ಟು ದಿನ ಅಂತ ನಾವು ಇದೇ ರೀತಿ ಕದ್ದು ಮುಚ್ಚಿ ತಿರುಗಾಡ್ಲಿಕ್ಕಾಗುತ್ತೆ? ಆದಷ್ಟು ಬೇಗ ಮದುವೆ ಆಗೋದು ಒಳ್ಳೇದಲ್ವೇ? ಬೇಡ ರಂಜಿನಿ, ಬೇಡ. ಇನ್ನೂ ಸ್ವಲ್ಪ ದಿನ ಹೋಗಲಿ, ನಂತರ ಮದುವೆ ಆಗೋಣ. ನಂದೀಶ, ನೀನು ಹೇಳುವ ಮಾತೇನು ನಿಜ, ಆದರೆ ಎಷ್ಟು ದಿನ ಅಂತ ನಾವು ಹೀಗೆ ಇರ್ಲಿಕ್ಕಾಗುತ್ತೆ? ನನ್ನ ಪ್ರೀತಿ ವಿಷಯ ನನ್ನನಿಗೇನಾದರೂ ಗೊತ್ತಾದರೆ ನಾವು ಮದುವೆ ಆಗಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನನ್ನನಿಗೆ ಈ ವಿಷಯ ಗೊತ್ತಾಗದ ಹಾಗೆ ನಾವಿಬ್ಬರು ಮದುವೆ ಮಾಡ್ಕೊಂಡ್ರೆ ಮುಂದೆ ನಮ್ಮಿಬ್ಬರು ಓದು ಮುಂದುವರಿಸಿದ್ರೆ ಆಯ್ತು. ರಂಜಿನಿ, ಮದುವೆ ಆದ ನಂತರ ಓದಲಿಕ್ಕೆ ಆಗೋದಿಲ್ಲ. ನೋಡು ರಂಜಿನಿ, ಆ ದೇವರು ನಮಗೆ ನಾನು ನೀನು ಗಂಡ ಹೆಂಡತಿ ಎಂದು ಗಂಟು ಹಾಕಿದಾಗ ನೀನೇಕೆ ಚಿಂತಿಸುವೆ? ಇನ್ನೂ ಸ್ವಲ್ಪ ದಿನ ಹೋಗಲಿ, ನಂತರ ಮದುವೆ ಆಗೋಣ. ಆಯಿತು, ನಿನ್ನಿಷ್ಟದಂತೆ ಆಗಲಿ. ಈ ಜಗಳದಲ್ಲಿ ಒಬ್ಬರಾದರೂ ಸೋಲ್ಬೇಕಲ್ಲ, ನಾನೇ ಸೋಲ್ತೀನಿ, ನೀವೇ ಗೆಲ್ಲಿ. ಹಾಗಾದರೆ ಒಂದು ಸುರಿಮಳೆಯನ್ನು ಸುರಿಸು ರಂಜಿನಿ. ಆಯಿತು, ನಿಮ್ಮಿಷ್ಟದಂತೆ ಆಗಲಿ. ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನೆ ನಾ. ಓ ಜೀವಕ್ಕಿಂತ ನಿನ್ನ ಪ್ರೀತಿ ಹೆಚ್ಚು ನಂಗು ಬಲ್ಲೆನಾ. ಕನಸು ಕೈಗೂಡಲಿ, ನಮ್ಮ ಎದೆಗೂಡಲಿ, ನಾಳೆ ನಮಗಾಗಲಿ ಎಲ್ಲ ಹೆಜ್ಜೆಯಲಿ. ಮಂಜು ಬಳಿ ಮಂಜಿನಲ್ಲಿ ಪ್ರೀತಿ ಬಂದು ಹಚ್ಚು ಅಂದು ನಿನ್ನ ಪ್ರತಿಸ್ಪರ್ಶ ಸುಂದರಕ್ಕೆ ನೀನೆ ಸ್ವರವಾಗಿದೆ. ಜೀವ ಸ್ವರವಾಗಿದೆ. ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನೆ ನಾ. ಓ ಜೀವಕ್ಕಿಂತ ನಿನ್ನ ಪ್ರೀತಿ ಹೆಚ್ಚು ನಂಗೆ ಬಲ್ಲೆನಾ.
ಪ್ರೇಮ ಹೆಸರ ಅಲ್ಲಿ ಹೊದಿಸೋಣ ನೂರು ಮಾತಲ್ಲ ನಮದಾಗಲಿ ನೂರು ಕನಸಲ್ಲ ನಮಗಾಗಲಿ ಹೃದಯ ಸಂಗಾತಿಗೆ ನೀನೆ ನನ್ನ ಜೀವನ ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನಿನ ಓ ಜೀವಕ್ಕಿಂತ ನಿನ್ನ ಪ್ರೀತಿ ಹೆಚ್ಚು ನನಗೆ ಬಲ್ಲೆನಾ ಕನಸು ಕೈಗೂಡಲಿ ನಮ್ಮ ಎದಗೂಡಲಿ ನಾಳು ನಮದಾಗಲಿ ಎಲ್ಲ ಹೆಜ್ಜೆಯಲ್ಲಿ ಪ್ರೇಮವೇ ಪ್ರೀತಿಯ ರಾಘವಿ ಹೃದಯದ ಭಾವವೇ ಜೀವದ ಗಂಧವೇ ನನ್ನಂತರಾಳದಲ್ಲಿ ಹಾಡಿನಲ್ಲಿ ಹಂಸವೇ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಘವಿ ಹೃದಯದ ಭಾವವೇ ಜೀವದ ಪ್ರೇಮವೇ ಪ್ರೀತಿಯ ರಾಘವಿ ಹೃದಯದ ಭಾವವೇ ಜೀವದ ಗಂಧವೇ ತಾರೆಯು ಬಾನಿಗೆ ಚಂದ ತಾವರೆ ನೀರಿಗೆ ಚಂದ ತಾವರೆ ಕೆನ್ನೆಯ ಚೆಲುವೆ ಜೊತೆಗಿರಲು ನಾನು ಚಂದ ಅರಿಶಿಣದ ಜೊತೆಯಲ್ಲಿ ಕುಂಕುಮವು ಚಂದ ತುಂಪಾದ ಸುರಗಳಿಗೆ ಗಮನಗಳು ಚೇನ ಶ್ರೀಮತಿಯು ನಗುತ್ತಿರಲು ಹಾಲು ಜೇನಿಗೆ ಜನ ಪ್ರೇಮವೇ ಪ್ರೀತಿಯ ರಾಘವಿ ಹೃದಯದ ಭಾವವೇ ಜೀವದ ಗಂಧವೇ ಸೀಮೆಯಲ್ಲಿ ನೀ ನಡೆದು ಬರಲು ಅಲ್ಲಿ ಸೌಗಂಧ ಗಮಿಸಲೇ ಇಲ್ಲ ನಿನ್ನಲ್ಲಿ ಪರಿಮಳವಿಲ್ಲ ಪ್ರೀತಿಯ ಬುದ್ಧಿ ಹಿಡಿದು ಮಲೆನಾಡ ಮಲ್ಲಿಗೆ ಮುಡಿದು ಹಸಿರು ಪರಿಮಳದ ಪಲ್ಲಕ್ಕದಲ್ಲಿ ಹರಿಸುವಿನು ನಿನ್ನ ಚಂದನದ ನೀರಾದೆನ್ನು ನೀ ಬಳಿಸಿರಲು ಓ ಗೆಳತಿ ನೀನೆ ನನ್ನ ಪ್ರಾಣದೊಡತಿ ಪ್ರೇಮವೇ ಪ್ರೀತಿಯ ರಾಘವಿ ಹೃದಯದ ಭಾವವೇ
ಜೀವದ ಕಂದವಿ ಲಾಲ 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 ಲರ ಲಾಲ ಲಾಲ ಲರ ಲಾಲ ರಂಜನಿ ರಂಜನಿ ನಾನೇನು ಬರ್ಲ ಆಯ್ತು ನಂದೀಶ್ ಹೋಗ್ಬನ್ನಿ. ಬಾಯ್. ಇದೇನು ನಂದೀಶ್ ಇವತ್ತು ನನ್ನ ಪ್ರೀತಿ ಮಾಡ್ತೀನಿ, ನನ್ನ ಪ್ರೀತಿಗೆ ಒಪ್ಪಿಗೆ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದ. ಆದ್ರೆ ಅವನ ಜೊತೆ ಪ್ರೀತಿ ನಾಟಕವಾಡ್ಬೇಕಂತ ನನ್ನ ಮನಸ್ಸು ಕಾಯ್ತಾ ಇದ್ರೆ, ಆದ್ರೆ ಇವತ್ತು ನನ್ನ ಮದುವೆಗೆ ಇವನು ಒಪ್ಕೊಳ್ಳಿಲ್ಲದಲ್ಲ. ಏನೇ ಆಗ್ಲಿ, ಇನ್ನೆರಡು ದಿನಗಳಲ್ಲಿ ಊರಿಗೆ ಹೋಗ್ತಾ ಇದ್ದೀನಿ. ನಾನು ಊರಿಗೆ ಹೋಗಿ ಅಲ್ಲೇ ಮದುವೆ ಒಪ್ಪಿಗೆ ಪಡೆದ್ರಾಯ್ತು. ನನ್ನ ಆಕನಾದ ಒಂದು ಚೈನನ್ನು ಹಾಕಿದ್ದಾರೆ. ಅವ್ರಿಗೂ ತುಂಬ ಹೃದಯಗಳು. ಅದು ಅದೇ ರೀತಿಯಾಗಿ ಈ ನಮ್ಮ ತಪ್ಸಿ ಗ್ರಾಮದ ಬಿಡುವಾದಂಥ ನಮ್ಮ ಮಾವನಾದ ಅರ್ಧ ತೊಳೆಯನ್ನು ಬೇಳೆಯ ಸಾಕಳೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ತುಂಬ ಹೃದಯಗಳು. ಏನ್ರಿ ಇದು ಮುಖ ಯಾಕೋ ಸಪ್ಪಾಗಿದೆ? ಯಾಕೆ ಏನ್ರಿ ಮೈ ಎಲ್ಲ ಸುಡ್ತಾ ಇದೆ? ಜ್ವರ ಬಂದಿದೆಯೇನ್ರಿ? ಇಷ್ಟೊಂದು ಜ್ವರ ಇದ್ರು ಹೊಲದಲ್ಲಿ ಕೆಲಸ ಮಾಡ್ತಿದ್ದೀರಲ್ರಿ, ನಿಮ್ಗೆ ಏನ್ ಹೇಳ್ಬೇಕ್ರಿ ನಾನು? ಆಸ್ಪತ್ರೆಗೆ ಹೋಗುವಂಥದ್ದು ನನಗೇನಾಗಿಲ್ಲ. ನಿನ್ನೆ ಹೊಲದಿಂದ ಬರುವಾಗ ಕೆರೆಯಲ್ಲಿ ಸ್ವಲ್ಪ ನೀರು ಕುಡಿದು ಬಂದಿದೆ. ಅದಕ್ಕೆ ಗಂಟಲು ಕೆರೆಸಿ ಕೆಮ್ಮು ನೆಗಡಿ ಆಗಿ ಶೀತವಾಗಿ ಸ್ವಲ್ಪ ಜ್ವರ ಬಂದಿದೆ ಅಷ್ಟೇ. ರೀ, ಇಷ್ಟೊಂದು ಶೀತ ಜ್ವರ ಕೆಮ್ಮು ನೆಗಡಿ ಎಲ್ಲ ಬಂದಿದೆ. ಬನ್ರಿ ಮೊದಲು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬರೋಣ. ಬನ್ನಿ. ಪಾರ್ವತಿ, ನನಗೆ ಭಯ ಪಡುವಂಥದ್ದು ನನಗೇನು ಆಗಿಲ್ಲ. ಎಲ್ಲದಕ್ಕೂ ಭಯ ಪಡ್ತಾನೇ ಇರ್ತೀಯಲ್ಲ. ಅಲ್ಲ ರೀ, ಏನ್ರಿ ನೀವು ಇಷ್ಟೊಂದು ಮೈ ಸುರ್ತಾ ಇದೆ, ಜ್ವರ ಬಂದಿದೆ, ಆಸ್ಪತ್ರೆಗೆ ಬೇಡ ಅಂತಿದ್ದೀರಲ್ರಿ? ಹೀಗಾದ್ರೆ ಹೇಗ್ರಿ? ಈಗ ಹಠ ಹಿಡ್ಕೊಂಡು ಕೂತ್ರೆ ನಿಮಗೆ ಆರಾಮಾಗತ್ತೇನ್ರಿ? ಬನ್ರಿ ಹೋಗೋಣ ಆಸ್ಪತ್ರೆಗೆ. ಪಾರ್ವತಿ, ನಾನು ಹೊಲದಿಂದ ಬರುವಾಗ ಕರಲಕ್ಕಿಂತ ಫಲ ಮತ್ತು ತಿನ್ನುವ ಎಲೆಯನ್ನು ಬೆರೆಸಿ ತಿಂದಿದ್ದೇನೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಕಡಿಮೆ ಆಗಬಹುದು. ರೀ, ಕಾಡು ಔಷಧಿಯಿಂದ ಎಲ್ಲನೂ ಕಡಿಮೆ ಆಗೋದಿಲ್ಲ ರೀ. ಮೊದಲು ಡಾಕ್ಟರ್ ಹತ್ರ ಹೋಗೋಣ. ಡಾಕ್ಟರ್ ಪರೀಕ್ಷಿಸಿ ಔಷಧಿ ಗುಳಿಗಿನ ಕೊಡ್ತಾರೆ. ಅದನ್ನು ತೆಗೆದುಕೊಂಡ್ರೆ ಎಲ್ಲ ಕಡಿಮೆ ಆಗುತ್ತೆ. ಅದ್ರ ಮೇಲೆ ಇರಬಾರ್ದು. ಬನ್ನಿ ಹೋಗೋಣ. ಪಾರ್ವತಿ, ನನಗೇನು ಆಗಿಲ್ಲ. ನೀನು ಭಯ ಪಡುವುದಂತೂ ಹೇಳಿದರೂ ಕೂಡ ಡಾಕ್ಟರ್ ಹತ್ತಿರ ಹೋಗಿ ತೋರಿಸಿಕೊಂಡು ಬರಲು ಅಂತೆಲ್ಲ ನಿನ್ನಂತ ಹೆಂಡತಿಯನ್ನು ಪಡೆದಿದ್ದು ನಾನೇ ಭಾಗ್ಯಶಾಲಿ. ಪಾರ್ವತಿ, ನಾನೇ ಭಾಗ್ಯಶಾಲಿ. ಆಯ್ತು ಬಿಡ್ರಿ, ಆಸ್ಪತ್ರೆಗೆ ಹೋಗೋದು ಬೇಡ ಅಂತ ಹೇಳ್ತಾ ಇದ್ದೀರಾ. ನನಗೋಸ್ಕರ ಕೆಮ್ಮಿನೆನ್ನೆ ಜ್ವರದ ಗುಳಿಗೆ ತಂದಿದ್ರಲ್ಲ ಮನೆಯಲ್ಲಿ, ಅವೇ ಹಾಗೆ ಇದೆ. ಅವನ್ನ ತೆಗೆದುಕೊಂಡು ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿದ್ರೆ ಎಲ್ಲ ಕಡಿಮೆ ಆಗುತ್ತೆ. ಬನ್ನಿ. ಅತ್ತಿಗೆ, ಅಣ್ಣ, ಅತ್ತಿಗೆ. ನಂದೀಶ್, ಇದೇನಪ್ಪ ದಿಢೀರ್ನೆ ಮನೆಗೆ ಬಂದ್ಬಿಟ್ಟಿದ್ಯಲ್ಲ? ಪತ್ರನೂ ಬರೆದಿ ಹಾಗೆ ಬಂದಿದ್ಯಾ? ಏನಪ್ಪ ವಿಶೇಷ? ಅತ್ತಿಗೆ, 10 ಪರೀಕ್ಷೆ ಮುಗಿದಿತ್ತು. ಅದಕ್ಕೆ 10 ದಿನ ರಜೆಗಳ ತೆಗೆದುಕೊಂಡು ನಿಮ್ಮನ್ನೆಲ್ಲ ನೋಡಿಕೊಂಡು ಹೋಗೋಣ ಅಂತ ಬಂದೆ ಅತ್ತಿಗೆ. ಅಣ್ಣ ಆಕಾಶ್ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಅತ್ತಿಗೆ? ಎಲ್ಲಿ ಹೊಲಕ್ಕೆ ಹೋಗಿದ್ದಾರಾ? ನಿಮ್ಮ ಅಣ್ಣ ಮಲಗಿಕೊಂಡಿದ್ದಾನೆ, ಆಕಾಶ ಹೊಲಕ್ಕೆ ಹೋಗಿದ್ದಾನೆ, ಇನ್ನೂ ಬಂದಿಲ್ಲ ಅಪ್ಪ. ಏನು? ಯಾಕತ್ತಿಗೆ? ಅಣ್ಣ ಈ ವೇಳೆಯಲ್ಲಿ ಮಲಗಿದ್ದಾರಂದ್ರೆ ಏನ್ ಮೈಯಲ್ಲಿ ಅಥವಾ ಹುಷಾರಿಲ್ವಾ? ಹೂನಪ್ಪ, ನಿನ್ನೇನೋ ಕೆರೆ ನೀರು ಕುಡ್ದಿದ್ದಾರಂತೆ. ಅದಕ್ಕೆ ಸ್ವಲ್ಪ ಜ್ವರ ಶೀತ ಆಗಿದೆ ಅಷ್ಟೇ. ಹಾಗಾದ್ರೂ ಡಾಕ್ಟರ್ ಏನಂದ್ರು ಅತ್ತಿಗೆ? ಅವರೆಲ್ಲಪ್ಪ ಡಾಕ್ಟರ್ ಹತ್ರ ಬರ್ತಾರೆ. ಡಾಕ್ಟರ್ ಹತ್ರ ಹೋಗೋಣ ಅಂದ್ರೆ ಬೇಡ ಬೇಡ ಅಂತ ಹೇಳ್ತಾ ಇದ್ದಾರೆ. ನಾನು ಎಷ್ಟು ಹೇಳಿದ್ರು ಕೇಳಿಲ್ಲ.
ಹಠ ಮಾಡಿದ್ರೆ ಹಾಗೆ ಮಲ್ಕೊಂಡಿದ್ದಾರೆ ನೋಡು. ಏನು ಅಣ್ಣ ಆಸ್ಪತ್ರೆಗೆ ಹೋಗಿಲ್ಲವೇ? ಏನತ್ತಿಗೆ ನೀವು ಆದ್ರೂ ಆಕಾಶನ್ನು ಕರೆಸಿ ಡಾಕ್ಟರನ್ನು ಕರೆಸಬಾರ್ದೇನತ್ತಿಗೆ? ಹೌದಪ್ಪ, ನಾನು ಕೂಡ ಅದೇ ವಿಚಾರದಲ್ಲಿದ್ದೆ. ಆಕಾಶ ಹೊಲದಿಂದ ಬಂದ ನಂತರ ಅವನ ಹತ್ರ ಹೇಳಿ ಕಳಿಸಿ ಡಾಕ್ಟರ್ನ ಕರ್ಕೊಂಡು ಬರಬೇಕು ಅಂತ ಮಾಡಿದ್ದೆ. ಇರ್ಲಪ್ಪ, ನಿನ್ನ ಪರೀಕ್ಷೆ ಚೆನ್ನಾಗಾಗಿದೆ ತಾನೇ? ಚೆನ್ನಾಗಿ ಆಗಿದೆ ಅತ್ತಿಗೆ. ಆತಿಗೆ ಅಣ್ಣನಿಗೆ ಹೀಗೇಕಾಯ್ತು ಅತ್ತಿಗೆ? ನನಗೂ ಅದೇ ಗೊತ್ತಾಗ್ತಾ ಇಲ್ಲ ಕಣಪ್ಪ. ಕೈ ಕಾಲೇ ಆಡ್ತಾ ಇಲ್ಲ. ಆಸ್ಪತ್ರೆಗೆ ಹೋಗೋಣ ಅಂದ್ರೂ ಬೇಡ ಅಂತ ಇದ್ದಾರೆ. ಏನ್ ಮಾಡ್ಬೇಕು ಅಂತ ತಿಳಿತಾ ಇಲ್ಲ. ಇರ್ಲಿ, ಆಕಾಶ ಬಂದ ನಂತರ ಡಾಕ್ಟರ್ನ ಬರೋದಕ್ಕೆ ಹೇಳ್ತೀನಿ. ನೀನು ನಡಿಯಪ್ಪ, ದೂರದಿಂದ ಬಂದಿದ್ಯಾ, ಡ್ರೆಸ್ ಚೇಂಜ್ ಮಾಡಿ ರೆಸ್ಟ್ ತೆಗೆದುಕೊಳ್ಳುವಂತೆ. ಆತಿಗೆ ಆಕಾಶ ಯಾವಾಗ ಬರ್ತಾನೋ ಏನು, ನಾನಾದ್ರೂ ಹೋಗಿ ಡಾಕ್ಟರನ್ನು ಕರೆದುಕೊಂಡು ಬರ್ತೇನೆ ಅತ್ತಿಗೆ. ಅಯ್ಯೋ ಬೇಡಪ್ಪ, ನಾವು ಯಾವಾಗ್ಲೂ ತೋರಿಸ್ಕೊಳ್ಳೋ ಡಾಕ್ಟರು ಬೇರೆ ಮನೆ ಮಾಡಿದ್ದಾರಂತೆ. ಆ ಮನೆ ನಿನಗೂ ಗೊತ್ತಿಲ್ಲ, ಅದು ಆಕಾಶನ್ಗೆ ಗೊತ್ತಿದೆ. ಆಕಾಶ ಬಂದ ನಂತರ ಕರ್ಕೊಂಡು ಬರ್ತಾನೆ. ನೀನು ದೂರದಿಂದ ಬಂದಿದ್ದೀಯಾ, ಹೋಗಪ್ಪ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಊಟಕ್ಕೆ ಬಡಿಸ್ತೀನಿ, ಊಟ ಮಾಡುವಂತೆ. ತಮ್ಮ ನಂದೀಶ, ಯಾವಾಗ ಬಂದಿಯಪ್ಪ? ಅಣ್ಣ ಈಗ ತಾನೇ ಬಂದೆ. ಚೆನ್ನಾಗಿದ್ದೀಯಾ ಅಣ್ಣ? ಮೈಯಲ್ಲಿ ಹುಷಾರಿಲ್ಲವಂತೆ, ಡಾಕ್ಟರ್ನವರು ತೋರಿಸಬಾರ್ದಣ್ಣ? ನಂದೀಶ, ನನ್ಗೇನಾಗಿದೆಯೋ? ನಿನ್ನೆ ಹೊಲದಿಂದ ಬರುವಾಗ ಸ್ವಲ್ಪ ಕೆರೆಯಲ್ಲಿ ನೀರು ಕುಡಿದು ಅಷ್ಟೇ ತಾನೆ. ಅಣ್ಣ ಹೀಗೆ ನೆಗ್ಲೆಕ್ಟ್ ಮಾಡಬಾರದು. ನಡಿಯಣ್ಣ, ಒಂದು ಇಂಜೆಕ್ಷನ್ ಮಾಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ. ಬಾರಣ್ಣ, ಡಾಕ್ಟರ್ ಹತ್ತಿರ ಹೋಗಿ ಬರೋಣ. ಇರ್ಲಿ ಬಿಡಪ್ಪ ಮೈದುನ, ಈಗಾಗಲೇ ನನಗೆ ತಂದಿರೋ ಕೆಮ್ಮಿನೆನ್ನೆ ಗುಳಿಗಿನ ನುಂಗಿದ್ದಾರೆ, ಊಟನೂ ಮಾಡಿದ್ದಾರೆ. ಏನೋ ಸ್ವಲ್ಪ ಕಡಿಮೆ ಆದ್ರೂ ಆಗ್ಬೋದು. ಅವ್ರು ಯಾಕೋ ಒಲ್ಲೆ ಅಂತ ಹೇಳ್ತಾ ಇದ್ದಾರೆ. ಇರ್ಲಿ ಬಿಡಪ್ಪ. ಆತಿಗೆ ಆಕಾಶನು ಕೂಡ ಬರಲಿ, ಒಟ್ಟಿಗೆ ಊಟ ಮಾಡಿ ಬಹಳ ದಿವಸವಾಯ್ತು. ಅವನು ಬಂದ ನಂತರ ಒಟ್ಟಿಗೆ ಕೂಡ ಮಾಡೋಣ. ನೋಡಪ್ಪ ಮೈದುನ, ಅವನು ಯಾವಾಗ ಬರ್ತಾನೋ ಏನೋ. ನೀನು ದೂರದಿಂದ ಬಂದಿದ್ಯಾ, ಹೊಟ್ಟೆ ಹಸ್ಕೊಂಡು ಹಾಗೆ ಇರ್ತೀಯೇನು? ನಡೆ, ಅವ್ನು ಬಂದ ನಂತರ ಅವಾಗ ಊಟಕ್ಕೆ ಕೊಡ್ತೀನಿ. ನೀನು ಎದೆಯೆಲ್ಲ ಊಟ ಮಾಡುವಂತ. ಯಾವಾಗ ಬಂದ್ಯಾ ತಮ್ಮ? ಈಗ ತಾನೇ ಬಂದೆ ಆಕಾಶ್. ಚೆನ್ನಾಗಿದ್ದೀಯಾ? ಚೆನ್ನಾಗಿದೆ, ನೀನು ಚೆನ್ನಾಗಿದೀಯಾ? ಚೆನ್ನಾಗಿದ್ದೇನೆ ಆಕಾಶ್. ಪಾರ್ವತಿ, ಪಾರ್ವತಿ, ನಡಿ, ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ. ಆತಗೆ ನಿಮ್ಮ ಮಾತಿನಂತೆ ಎಲ್ಲರೂ ಕೂಡ ಒಟ್ಟಿಗೆ ಮಾಡೋಣ. ಇದೇ ಸಂತೋಷ ಸಮಯದಲ್ಲಿ ಒಂದು ಹಾಡನ್ನಾದರೂ ಹಾಡಬಾರ್ದಿನಮ್ಮ ನೀನು? ಹಸಿದಾಗ ಅನ್ನ, ದನಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವು, ಏನ್ ಚಂದವು. ಹಸಿದಾಗ ಅನ್ನ, ದನಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವು, ಏನ್ ಚಂದವು. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ, ಕೊಡದಿದ್ದ ಮೇಲೆ ಏನ್ ಚಂದವು, ಏನ್ ಚಂದವು. ಭೂಮಿ ತಾಯಿ ತಂದ ಬೆವರಿನ ಸಿರಿ, ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವು, ಏನ್ ಚಂದವು. ಹಸಿದಾಗ ಅನ್ನ, ದನಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವು, ಏನ್ ಚಂದವು. ಓಟ ಮುಡಿದು ಚದುರಿದರೆ ಏನು ಬೇರು ಇಲ್ಲಲ್ಲ, ಹೂವು ಮುಡಿದು ಮುಚ್ಚಿದರೆ ಜೀನುಗೂಡಿ ಇಲ್ಲಲ್ಲ. ಕಣ್ಣೆಲ್ಲ ಕಚ್ಚಲು ಅರಿವಿಗೆ ಎಂದರೆ ಹಸುವಿನ ಹಾಲೆ ನಮಗಿಲ್ಲ, ಹಸುವಿನ ಹಾಲೆ ನಮಗಿಲ್ಲ. ಇದು ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ, ಏನ್ ಚಂದವೋ. ಹಸಿದಾಗ ಅನ್ನ, ದನಿದಾಗ ನೀರು,
ಕೊಡದಿದ್ದ ಮೇಲೆ ನೀನು ಚಂದವೋ ನೀನು ಚಂದವೋ ದೇವರಿಗೆ ಕಾಯಾಗಿ ಗಂಟಲಿಗೆ ನೀರಾಗಿ ಗುಡಿಸಲಿಗೆ ಸೂರಾಗಿ ಸೇತುವಿಗೆ ಹಾಸಾಗಿ ಬದುಕೆಲ್ಲ ನೀಡುತ್ತ ಮಾನ್ಯತರಿ ನೀಡುತ್ತ ಇರಬೇಕು ತೆಂಗಿನ ಮರದಂತೆ ಇರಬೇಕು ತೆಂಗಿನ ಮರದಂತೆ ಕೆಳಾಗಿ ಮರಗೂ ಕೀಳಾಗಿ ಹೋದರೆ ನೀನ್ ಚಂದವೋ ನೀನು ಚಂದವೋ ಹಸಿದಾಗ ಅನ್ನ, ದನಿದಾಗ ನೀರು, ಕೊಡದಿದ್ದ ಮೇಲೆ ಈ ಚಂದವು, ಈ ಚಂದವು. ಮನಸ್ಸಿದ್ದು ಪ್ರೀತಿ ಕೈಯಿದ್ದು ಗಾನ ಕೊಡದಿದ್ದ ಮೇಲೆ ಈ ಚಂದವು ಈ ಚಂದವು ಈ ಚಂದವು ಈ ಚಂದವು ಬನ್ರಪ್ಪ, ಊಟಕ್ಕೆ ಬಡಿಸ್ತೀನಿ, ಊಟ ಮಾಡೋರು. ಆಯ್ತು ಅತ್ತಿಗೆ, ನೀವು ಹೇಳಿದಂತೆ ಆಗಲಿ. ದೂರ ಪ್ರಯಾಣ ಮಾಡಿಸಿದ್ದೀನಲ್ಲ, ಒಂದು ತುತ್ತು ಹಾಕಿದ್ರೆ ಸರಿ ಹೋಗಿತ್ತಲ್ಲ ಬಿಡಮ್ಮ.